ಇತ್ತೀಚಿನ ದಿನಗಳಲ್ಲಿ ಬೆಳಗಾವಿಯಲ್ಲಿ ಸರಗಳ್ಳತನ ಅನ್ನೋದು ಸರಣಿಯಾಗಿ ನಡೀತಾ ಇದೆ. ಮೇಲಿಂದ ಮೇಲೆ ಸರಗಳ್ಳತನದ ಪ್ರಕರಣಗಳು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಹೀಗಾಗಿ ನಗರಕ್ಕೆ ಎಂಟ್ರಿ ಕೊಟ್ಟಿದ್ಯಾ ಇರಾನಿ ಗ್ಯಾಂಗ್ ಅನ್ನುವಂತಹ ಪ್ರಶ್ನೆ ಮೂಡಿದೆ. ಇನ್ನು ಈ ಬಗ್ಗೆ ಒಬ್ಬ ಮಹಿಳೆ ತನ್ನ ಅಳಲನ್ನ ತೋಡ್ಕೊಂಡಿದ್ದಾಳೆ. ಬನ್ನಿ ಹಾಗಾದ್ರೆ ಆಕೆ ಏನ್ ಹೇಳಿದ್ದಾಳೆ ಅನ್ನೋದನ್ನ ಕೇಳೋಣ. ಬೆಳಗಾವಿಯಲ್ಲಿ ಹಬ್ಬದ ವಾತಾವರಣವಿತ್ತು. ಕೇವಲ ಬೆಳಗಾವಿ ಮಾತ್ರವಲ್ಲದೆ ಇಡೀ ರಾಜ್ಯದಲ್ಲಿ ಹಬ್ಬದ ವಾತಾವರಣ ಇತ್ತು ಅಂತಾನೆ ಹೇಳಬಹುದು. ಯಾಕೆಂದ್ರೆ ಶ್ರಾವಣ ಮಾಸದ ಕೊನೆಯ ಶುಕ್ರವಾರ, ಜೊತೆಗೆ ಸಂಪತ್ ಲಕ್ಷ್ಮಿ ಪೂಜೆ ಪುನಸ್ಕಾರಗಳಿಂದ ಹೆಣ್ಣು ಮಕ್ಕಳು ಹೆಚ್ಚಾಗಿ ದೇವಸ್ಥಾನಗಳಿಗೆ ಓಡಾಡ್ತಾ ಇದ್ರು. ಇನ್ನು ಈ ರೀತಿ ಮೈತುಂಬ ಚಿನ್ನ ಹಾಕೊಂಡು ಅಲಂಕಾರ ಮಾಡಿಕೊಂಡು ಓಡಾಡ್ತಾ ಇದ್ದ ಹೆಣ್ಣು ಮಕ್ಕಳಿಗೆ ಸರಗಳ್ಳರು ಶಾಕ್ ಅನ್ನ ಕೊಟ್ಟಿದ್ದಾರೆ. ಸರಗಳ್ಳರು ಹೆಣ್ಣು ಮಕ್ಕಳ ಮಾಂಗಲ್ಯ ಸರವನ್ನ ಕದಿಯೋ ಮೂಲಕ ಅವರಿಗೆ ಬೇಜಾರನ್ನ ತಂದುಕೊಟ್ಟಿದ್ದಾರೆ. ಜೊತೆಗೆ ಆತಂಕ ಕೂಡ ಸೃಷ್ಟಿಯಾಗಿದೆ ಬೆಳಗಾವಿ ನಗರದಲ್ಲಿ. ಹೀಗಾಗಿ ಬೆಳಗಾವಿ ನಗರದಲ್ಲಿ ಏನಾದರೂ ಇರಾನಿ ಗ್ಯಾಂಗ್ ಅಥವಾ ಸರಣಿ ಸರಗಳ್ಳತನ ಮಾಡ್ತಾ ಇದ್ದಂತಹ ಇರಾನಿ ಗ್ಯಾಂಗ್ ಏನಾದರೂ ಎಂಟ್ರಿ ಕೊಟ್ಟಿದ್ಯಾ ಎಂಬ ಪ್ರಶ್ನೆ ಮೂಡಿದೆ. ಹೆಣ್ಣು ಮಗಳು ಕೂಡ ಸಾಕಷ್ಟು ನೋವಿನಿಂದ ತನ್ನ ಆತಂಕವನ್ನ ತೋಡ್ಕೊಂಡಿದ್ದಾಳೆ. ಬನ್ನಿ ಅವಳಿಗೆ ಹೇಳ್ತಾ ಇದ್ದಾಳೆ ಅನ್ನೋದನ್ನ ಕೇಳೋಣ. ಅಲ್ಲಿಂದ ಬರಬೇಕಾದ್ರೆ ನನ್ನ ಬೆನ್ನು ಹತ್ತಿ ಬಂದಾನು ಏನು ಗೊತ್ತಿಲ್ಲ, ಏನು ಮುಂದಿಂದ ಅವ್ರದ್ದು ಪ್ಲ್ಯಾನ್ ಇತ್ತು ಗೊತ್ತಿಲ್ಲ. ಅವ ನನ್ನ ಹಿಂದಿಂದ ಬಂದ, ಮನೆ ಮುಂದೆ ಗಾಡಿ ನಿಲ್ಸಿದ ತಕ್ಷಣ ಅವ ಕಾಲಿಲೆ ಒದ್ದು ನಂದು ಗಾಡಿ ಬೀಳಿಸಿ ನನ್ನ ಕೊರಳಾಗಿಂದ ಚೈನ್ ಎಲ್ಲ ಸ್ನ್ಯಾಚ್ ಮಾಡ್ಕೊಂಡು ಹೋದ. ಮಧ್ಯಾಹ್ನ 3:50 ಆಗಿತ್ತು. ಅದಲ್ಲದೆ ಮತ್ತೆ ನನ್ನ ಕೊರಳಲ್ಲಿ 7 ತೊಲಿದ 3 ಸರ ಇದ್ದವು. 3 ಸರ ಅವ ಸ್ನ್ಯಾಚ್ ಮಾಡ್ಕೊಂಡು ಅವ ಹೆಂಗೆ ತೊಗೊಂಡೋದ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ನನಗೆ ಬೀಳಿಸಿ ಅವ ಸ್ನ್ಯಾಚ್ ಮಾಡ್ಕೊಂಡು ಹೋದ. ಅಂದರೂ ನಾನು ಬಿದ್ದು ಮತ್ತೆ ಅವ್ನ ಹಿಂದೆ ಗಾಡಿ ತೊಗೊಂಡು ಬೆನ್ನ ಹತ್ತಿ ಹೋದರೂ ಅವ ಸಿಗಲಿಲ್ಲ. ಮತ್ತು ನಾನು ಹಾಗೆ ಪೊಲೀಸ್ ಸ್ಟೇಷನ್ಗೆ ಹೋದೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ FIR ಎಲ್ಲ ಮಾಡಿಸಿದೆ. ಮತ್ತು MLA ಸಾಹೇಬ್ರಿಗೂ ನಾವು ತಿಳಿಸಿದ್ವಿ. ಅಲ್ಲಿಂದ ಅವರು ಸ್ವಲ್ಪ ಮೇಲಾಧಿಕಾರಿಗಳಿಗೆ ಸ್ವಲ್ಪ ದಬ್ಬಾಳಿಕೆ ಹಾಕಿ ನಂದು ಏನು ಕಳೆದು ಹೋಗಿತ್ತಲ್ಲ ಬಂಗಾರ ನನಗೆ ಕೊಡಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೀನಿ. ಮತ್ತು ಈ ರೀತಿ ಮತ್ತು ಯಾರ ಜೊತೆನೂ ಆಗಬಾರ್ದು ಅಂಥೇಳಿ ನಾನು ಬೇಡ್ಕೋತೀನಿ. ಎಲ್ಲ ಸ್ವಲ್ಪ ಲಕ್ಷ ಕೊಡಬೇಕು. ಪೊಲೀಸರು ಸಾಹೇಬರಾಗಲಿ ನಮ್ದು MLA ಸಾಹೇಬರಾಗಲಿ ಸ್ವಲ್ಪ ದಬ್ಬಾಳಿಕೆ ಅವ್ರ ಮೇಲೆ ಹಾಕಿ ಇಂಥ ಕೆಲಸ ಇನ್ನೊಂದು ಸತಿ ಆಗಬಾರ್ದು. ನಾವು ಹೆಂಗೆ ನಾವು ದುಡ್ಕೊಂಡು ಮಾಡಿರ್ತೀವಿ ಅದು ನಮಗೆ ಗೊತ್ತು. ಎಲ್ಲ ಕಳ್ಕೊಂಡ ಮೇಲೆ ನಮ್ಗೆ ಎಷ್ಟು ತ್ರಾಸು ಆಗ್ತೈತಿ, ಇವ್ರು ತೊಗೊಂಡು ಹೋಗ್ತಾರೆ ನಮಗೆ ಎಷ್ಟು ತ್ರಾಸು ಆಗ್ತೈತೆ ಅನ್ನೋದು ನಮಗೆ ಗೊತ್ತಿರ್ತೈತಿ. ನಾಳೆ ಮುಂದೆ ಹಬ್ಬ ಬರ್ತಾವೆ, ನಾವು ಹಾಕ್ಕೋಬೇಕು, ಅಡ್ಡಾಡಬೇಕು. ಇಲ್ಲೋ ಇಲ್ಲೇ ಒಂದು ಸ್ವಲ್ಪ ನನಗೆ ಪೆಟ್ಟು ಹತ್ತು. ಅವ ಹೆಂಗೆ ತೊಗೊಂಡು ಹೋದ, ಸ್ನ್ಯಾಚ್ ಮಾಡ್ಕೊಂಡು ಹೋದ, ಆದ್ರೆ ನಮ್ದು ತ್ರಾಸು ಅವ ತಿಳ್ಕೊಳ್ಳಿಲ್ಲ. ಅವ ಸಿಕ್ಕರೆ ಮಾತ್ರ ಅವನಿಗೆ ಕರೆಕ್ಟಾಗಿ ಅವನಿಗೆ ಶಿಕ್ಷೆ ಕೊಟ್ಟು ನನ್ನ ಬಂಗಾರ ನನಗೆ ಕೊಡಿಸ್ಬೇಕಂತೇಳಿ ನಾ ಎಲ್ಲ ಕಡೆ ವಿನಂತಿ ಮಾಡ್ಕೊತೇನೆ.